ಮಂಗಲಂ ಜಯ ಜಯ ಕೈಲಾಸವಾಸಗೆ, ಮಂಗಲಂ ಜಯ ಜಯ ಶ್ರೀಹರಿಗೆ, ಮಂಗಲಂ ಜಯ ಜಯ ಶ್ರೀ ಮಹಾದೇವಗೆ, ಮಂಗಲಾರತಿಯ ತಂದೆತ್ತಿದರು. ಪರಮ ಪಾವನರಾದ ಹರಗಿರಿಜೆ ಮಹಾತ್ಮೆಯ ಕೇಳುತ್ತಾ ಹೇಳುತ್ತಾ ಭಜಿಪರಿಗೆ, ಪರಮೇಶ್ವರನಾದ ಪಾರ್ವತಿ ವಲ್ಲಭ ಅಷ್ಟೈಶ್ವರ್ಯವ ನೀಡುವನು. ಚಿತ್ರವರ್ಮನಾದ ರಾಜನಿಗೆ ಹರುಷದಿ ಪುತ್ರಿ ಶ್ರೀಮಂತಿನಿ ಜನಿಸಿದಳು. ರಾಜನು ಹರುಷದಿ ಪುತ್ರಿಯ ಜಾತಕ ಭೂಸುರ ಶ್ರೇಷ್ಠರಿಗೆ ತೋರಿದನು. ತರುಣಿಯ ಜಾತಕ ಧನ್ಯ ಜಾತಕವೆಂದು ನುಡಿದರು ಭೂಸುರರು ಹರುಷದಲ್ಲಿ. ರತ್ನಭೂಷಣವೆಲ್ಲ ಕೊಟ್ಟು ಕಳುಹಿದ ರಾಜ ಮನದಲ್ಲಿ ಸುಖದಿಂದ. ಬೇರೆ ಭೂಸುರರಿಗೆ ತೋರಿದ ಸಮಯದಿ ರಾಜಕುಮಾರಿಗೆ ಕಷ್ಟವೆಂದು 14 ವರುಷಕ್ಕೆ ವೈಧವ್ಯ ಯೋಗವು ಕಾಣುತ್ತಿದೆ ನಿಮ್ಮ ಪುತ್ರಿಗೆಂದು. ವಿಪ್ರರ ನುಡಿಯನು ಕೇಳುತ್ತ ರಾಜನು ದುಃಖಿಸುತ್ತಿರುವ ಸಮಯದಲ್ಲಿ ಸಖಿಯರ ಮಾತಿನಿಂದರಿಯುತ್ತ ಪುತ್ರಿಯು ದುಃಖಿಸಿ ರೋದನ ಮಾಡುತ್ತಲಿ. ಮಾಮುನಿ ಶ್ರೇಷ್ಠರ ಪತ್ನಿ ಮೈತ್ರಾವರುಣಿ ತಾಪಸಿ ಚರಣಕ್ಕೆ ನಮಿಸಿದಳು. ರಾಜಕುಮಾರಿಯ ದುಃಖವ ನೋಡುತ್ತ ಶಾಂತಿಯ ಮಾಡುವೆನೆನ್ನುತ್ತಲಿ. ಶ್ರೀ ಮಹಾದೇವನ ಪಾರ್ವತಿ ಸಹಿತಲೆ ವಾರದಿ ಸೋಮವಾರದೋಳು ಭಕ್ತಿಯಿಂದುಪವಾಸ ಮಾಡುತ್ತ ಭಜಿಸುತ್ತ ಚರಣ ಸೇವೆಯ ಮಾಡು ನೀನೆಂದಳು. ಕನ್ಯಾಕ ತಾಪಸಿ ಚರಣಕ್ಕೆ ಎರಗುತ್ತ ತಂದೆಯ ಅಪ್ಪಣೆ ಪಡೆಯುತ್ತಲೇ ಮಂಟಪ ತೋರಣ ಚಂದದಿ ಮಾಡಿಸಿ ಒಳ್ಳೆ ಮುಹೂರ್ತದ ಲಗ್ನ ದಿನ. ಶ್ರೀ ಪರಮೇಶ್ವರನ ಪಾರ್ವತಿ ಸಹಿತಲೆ ಉತ್ತಮ ವಿಗ್ರಹ ತಂದು ಕನ್ಯೆ ಗುರುವಿನ ಉಪದೇಶದಂತೆ ಅನುಷ್ಠಿಸಿ ಪೀಠದಿ ಚಂದದಿ ಕುಳ್ಳಿರಿಸಿ ಪಂಚಾಮೃತದ ಅಭಿಷೇಕವ ಮಾಡುತ್ತ ಸಹಸ್ರನಾಮವ ಪಠಿಸುತ್ತಲಿ. ಬಿಲ್ವಪತ್ರೆ ಪೂಜೆ ಭಕ್ತಿಯಿಂದಲೇ ಬಾಲೆ ಮಾಡುತ್ತ ಬೇಡುತ್ತ ನಮಿಸುತ್ತಲಿ. ಪಂಚಾಕ್ಷರಿ ಜಪದಿಂದ ವರಹರ ಗಿರಿಜೆಯರನ್ನು ಭಜಿಸುತ್ತಲೇ ಆತ್ಮಶುದ್ಧವಗೈದ ಉಪವಾಸ ಜಾಗರಣೆ ಮಾಡುತ್ತ ಸೀಮಂತಿನಿ ತಪ್ಪದಲೇ. ದಂಪತಿಯರದೆಲ್ಲ ಪಾದವ ತೊಳೆಯುತ್ತ ಗಂಧಾಕ್ಷತೆ ಒಳ್ಳೆ ಸುಮಗಳಿಂದ ದಂಪತಿಯ ಪಾದ ಪೂಜಿಸುತ್ತಲಿ ಕನ್ಯೆ ಧೂಪ ದೀಪಗಳನ್ನು ಭಕ್ತಿಯಿಂದ. ವಸ್ತ್ರದಾನವು ಫಲ ಚಿನ್ನದ ದಾನವು ಅನ್ನದಾನವು ಒಳ್ಳೆ ಬಾಗಿನವು ನೀಡುತ್ತ ಚರಣಕ್ಕೆ ಎರಗುತ್ತ ಸುಂದರಿ ತಾಂಬೂಲ ದಾನವು ಮಾಡಿದಳು. ಮಾಯಾ ಮಾಹೇಶ್ವರಿ ಶ್ರೀ ಪರಮೇಶ್ವರ ಸರ್ಪಭೂಷಣ ಗಿರಿಜೇಶ್ವರರ ಚರಣವ ಪೂಜಿಸಿ ಎರಗುತ್ತ ಕನ್ಯೆಯು ದುಃಖದ ಶಾಂತಿಯ ಮಾಡೆಂದೆನ್ನುತ್ತ. ಚಿತ್ರವರ್ಮನಾದ ರಾಯನು ಹರ್ಷದಿ ವರಿಗೆ ವರನನ್ನು ಹುಡುಕುತ್ತಲೇ ದೇಶ ದೇಶದೊಳಿರುವಂಥ ರಾಜರ ನೋಡುತ್ತ ಜಾತಕನು ತೋರುತ್ತಲೇ. ನೈಷಧ ರಾಜ್ಯದಿ ಸೋಮವಂಶಜನಾದ ಇಂದ್ರಸೇನನ ಸೂತ ಚಂದ್ರಾಂಗದ ಸುಂದರ ರಾಜಗೆ ಸೀಮಂತಿನಿಯನು ಕೊಡುವೆನೆಂದೆನುತ್ತಲೇ ಮೋದದಿಂದ. ಹರಗಿರಿ ಜಯರನ್ನು ನೆನೆಯುತ್ತ ನೃಪನು
ಪುರೋಹಿತರನು ಒಡಗೊಂಡು ಇಂದ್ರಸೇನನ ರಾಜ ಮಂದಿರಕ್ಕೆ ಲಗ್ನವ ಇಡಲಿಕ್ಕೆನ್ನುತ್ತಾ ಹೋದನಾಗ ಇಂದ್ರಸೇನ ರಾಜ ಸುಂದರ ಕುವರನ ಅನುರೂಪಕ್ಕೆ ತಕ್ಕ ಸುಕುಮಾರಿಯು ಒಳ್ಳೆ ಕುಲದ ಕನ್ಯೆ ಎನ್ನುತ್ತಾ ಹರುಷದಿ ಲಗ್ನವನಿಟ್ಟರು ಸಂಭ್ರಮದಿ ಪತ್ರಿಕೆ ಬರೆದು ಕಳುಹಿಸಿ ಹರ್ಷದಿ ದೇಶ ದೇಶಕ್ಕೆಲ್ಲ ಪ್ರೇಮದಲ್ಲಿ ಕುವರಿಯ ಲಗ್ನಕ್ಕೆ ಬರಬೇಕೇನು ತಲೆ ಚಾರಕರನು ಕಳಿಸಿ ರಾಜನಾಗ ಅರಮನೆ ಚಂದದಿ ಅಲಂಕರಿಸುತ್ತಲಿ ಒಳ್ಳೆ ಚಪ್ಪರ ಚಾವಣಿಯೆಲ್ಲವನು ರಾಜರಾಜರಿಗೆಲ್ಲ ಸಿಂಹಾಸನವಿಟ್ಟು ನಾರಿಯರಿಗೆಲ್ಲ ಬೇರೆ ಸ್ಥಳ ನವರತ್ನ ಖಚಿತವಾಗಿ ಮಂಟಪ ಮುತ್ತಿನ ಮಾಲೆಯು ಹೂವಡನೆ ತೋರಣ ಶೃಂಗಾರ ಹೊಳೆಯುವ ನೆಲಗಳು ಥಳಥಳ ಮಿಂಚುವ ಮಂಟಪವು ಸೀಮಂತಿನಿ ದೇವಿ ಲಗ್ನವಾದೆನ್ನುತ್ತ ಬ್ರಾಹ್ಮಣರು ದಿವ್ಯ ಜೋಯಿಸರು ಪಂಡಿತರು ಪುರಾಣಿಕರೆಲ್ಲರೂ ಸಂಭ್ರಮದಿಂದಲೇ ಅರಮನೆಗೆ ಇಂದ್ರಸೇನನಾದ ನೈಷಧ ರಾಜನು ಪುರೋಹಿತರ ಪತ್ನಿ ಮಿತ್ರೆಯರು ಮಂತ್ರಿಗಣ ಒಳ್ಳೆ ಸೇನೆ ಪ್ರಜೆಗಳ ಒಡಗೊಂಡು ಬಂದನೆ ಸಂಭ್ರಮದಿಂದಲೇ ಬಂದ ದಿಬ್ಬಣವ ಹರುಷದಿ ಎದುರುಗೊಂಡು ಚಿತ್ರವರ್ಮ ಉತ್ತಮ ಉಪಚಾರ ಮಾಡುತ್ತಾ ಹರುಷದಿ ಅಳಿಯಗೆ ಮಧುಪರ್ಕ ಕೊಟ್ಟನಾಗ ಸೀಮಂತನಿಗೀಗ ಪಂಚನಾರಿಯರು ಮಂಗಲ ವಸ್ತ್ರವ ನುಡಿಸಿದರು ಮಾತುಲ ಹರುಷದಿ ಕನ್ಯೆ ಮಂಟಪಕ್ಕೆ ಸಡಗರದಿಂದಲೇ ನಡೆತಂದನು ಸುಂದರ ರೂಪಗೆ ಮಗಳನ್ನು ಹರುಷದಿ ದಾರೆಯ ನೆರೆದನು ಚಿತ್ರವರ್ಮ ಸೌಖ್ಯದಿಂದಲೀರಿ ದಂಪತಿಯರೆ ಎಂದು ಅರಸುತ್ತ ಆರತಿ ಎತ್ತಿದರು ವೀರಚಂದ್ರಾಂಗದ ರಮಣೀಯನೊಡಗೊಂಡು ಸಡಗರದಿಂದಲೇ ಆಗಮಿಸಿ ವಾಸ್ತು ಪೂಜೆಯ ಮಾಡಿ ತನ್ನ ಮಂದಿರದಲ್ಲಿ ತಂದೆ ತಾಯಿಗೆ ನಮಿಸಿದನಂದು ರಮಣಿ ಸೀಮಂತಿನಿ ಸಹಿತಲೆ ರಾಜನು ಶಿವಗೌರಿ ವ್ರತವನು ಭಕ್ತಿಯಿಂದ ನಾಮ ಸಂಕೀರ್ತನ ದಾನ ಧರ್ಮವನು ಮಾಡುತ್ತ ಮಾವನ ಮಂದಿರದಿ ಸುಖದಿಂದಲಿರುವಾಗ ರಾಜಕುಮಾರಿಗೆ ಕಾಳಿಂದಿ ನದಿಯೋಳು ಲೀಲೆಯನು ಮಾಡಬೇಕೆನ್ನುತ್ತಲೇ ದೋಣಿಯ ತರಿಸಿ ತನ್ನಯ ಸಖಿಯರ ಒಡಗೊಳ್ಳುತ್ತಲೇ ಬಹಳ ಭಾರದ ದೋಣಿಯೊಳಗೆ ವಿಹರಿಸುತ್ತ ಹಾಡುತ್ತ ಪಾಡುತ್ತ ನಲಿಯುತ್ತೀರೆ ಬಹಳ ಭಾರದ ದೋಣಿಯೊಳಗೆ ವಿಹರಿಸುತ್ತ ಹಾಡುತ್ತ ಪಾಡುತ್ತ ನಲಿಯುತ್ತೀರೆ ಅಂಬರದೊಳು ಒಳ್ಳೆ ಗುಡುಗು ಗಾಳಿಯ ಮಾಳೆ ಭಯ ಬರುವಂದದಿಯ ಭರಿಸಿ ಕಾಳಿಂದಿ ನದಿಯೋಳು ತೆರೆಗಳ ಮಾಲೆಯು ಗೊರಗೊರ ಎನ್ನುತ್ತಾ ಏರಿ ಬರೆ ಭರದಿಂದ ದೋಣಿಯು ಹೊಯ್ದಾಡುತ್ತ ಮಗುಚಿತು ನದಿಯಲ್ಲಿ ಮುಳುಗಿತಾಗ ಹರ ಹರ ಶಿವ ಶಿವ ಎಷ್ಟೋ ಜನರು ಕಾಲ ಮಂದಿರವನೇ ಸೇರಿದರು ಸೀಮಂತಿನಿ ದೇವಿ ಪಾತಿವ್ರತ್ಯದಿ ಚಂದ್ರಾಂಗದ ಪಾತಾಳ ಹೊಕ್ಕ ನಾಗ ಕನ್ನಿಕೆಯರು ಹೂವನ್ನು ಕೊಯ್ಯುತ್ತ ಲೀಲೆಯ ಮಾಡುವ ಸಮಯದಲ್ಲಿ ಆಶ್ಚರ್ಯಗೊಳಿಸುತ್ತ ಸುಂದರನಿ ಪುರುಷ ಇಳಿಯುತ್ತಿದ್ದನು ಪಾತಾಳಕ್ಕೆ ಹೆದರುತ್ತ ತಕ್ಷಕ ಕನ್ಯೆ ಸಖಿಯರು ತಕ್ಷಕ ರಾಜಗೆ ತಿಳಿಸಿದರು ನರನಾಗಿರುವ ಸುಂದರ ಸುಕುಮಾರ ಬಂದನು ನಮ್ಮಯ ಮಂದಿರಕ್ಕೆ ಪುತ್ರಿಯ ಮಾತನು ಕೇಳುತ್ತ ತಕ್ಷಕ ಚಂದ್ರಾಂಗದನನ್ನು ನೋಡಿದನು ಕಾಳಕೂಟ ವಿಷ ಭೀತಿಯ ತೊರೆದು ಬಂದವ ನೀನ್ಯಾರೆನ್ನುತ್ತಲಿ
ಸಂಭ್ರಮದಿಂದಲೇ ಚಂದ್ರಾಂಗದನಾಗ ತನ್ನ ವೃತ್ತಾಂತವ ಹೇಳಿದನು. ಕೇಳುತ್ತ ತಕ್ಷಕರಾಯನ ಮನದೋಳು ನಿಂತು ಪೇಳಿದ ಯೋಚಿಸುತ್ತ. ಸರ್ವೇಶ್ವರನಾದ ಪಾರ್ವತಿ ರಮಣನ ಶಕ್ತಿಯಿಂದಿಲ್ಲಿಗೆ ಬಂದೆ ಈಗ. ತಿರುಗಿ ನಿನ್ನಯ ಸ್ಥಳಕ್ಕೆಂದು ಕಳುಹುವೆನು ಎಂದು ಉಪಚರಿಸುತ್ತ ಹೇಳಿದನು. ಸೋಮವಾರದ ವ್ರತ ಮಹಿಮೆಯ ತನ್ನಯ ರಮಣೀಯ ಪಾತಿವ್ರತ್ಯವನು ನೆನೆಯುತ್ತ ಚಂದ್ರಾಂಗದ ಮನದೋಳು ಶ್ರೀ ಪರಮೇಶ್ವರನನ್ನು ಭಜಿಸಿದನು. ತಂದೆ ತಾಯಿಯು ಕಾಂತೆ ಬಂಧು ಜನರ ಎಲ್ಲ ಬ್ರಹ್ಮನ ವಿಧಿಯೆಂದು ದುಃಖಿಸುತ್ತ. ಇತ್ತಲೆ ಸೀಮಂತಿನಿ ವೈಧವ್ಯದಿ ಶಿವಗೌರಿ ವ್ರತವನ್ನು ಮಾಡುತ್ತಲೇ. 3 ವರ್ಷವೂ ವೈಧವ್ಯ ದುಃಖದಿ ದೇವಿ ಸೀಮಂತಿನಿ ಕಳೆಯುತ್ತೀರೆ. ಸ್ನಾನವ ಮಾಡುವ ಸಮಯದಿ ಚಂದ್ರಾಂಗದನನ್ನು ಕಂಡಳು ಸೀಮಂತಿನಿ. ವೀರಚಂದ್ರಾಂಗದ ತಕ್ಷಕ ಪುತ್ರನು ಪಾತಾಳದಿಂದಲಿ ಬಂದಿರಲು. ಸುಂದರಿ ಸುಕುಮಾರಿ ವಿಧವೆಯಾಗಿಹ ಬಗೆಯರಿಯದೆ ಬೆರಗಾಗಿ ನೋಡುತ್ತೀರೆ. ಚಂದ್ರನಿಲ್ಲದ ರಾತ್ರಿಯಂತೆ ತೋರುವ ದೇವಿ ಸೀಮಂತಿನಿಯ ಗುರು ತವ ತಿಳಿಯದಾಗಿಯೇ ನೃಪನಾಗ ತರುಣಿ ನೀನ್ಯಾರೆಂದು ಕೇಳಿದ ರಾಜನು ದುಃಖದಲ್ಲಿ. ಚಂದ್ರಾಂಗದನ ನುಡಿಯನ್ನು ಕೇಳುತ್ತ ನಾರಿ ಸೀಮಂತಿನಿಯ ಸಖಿ ನುಡಿದಳಾಗ. ಕಣ್ಣೀರ ಸುರಿಸುತ್ತ ದುಃಖದಿ ನುಡಿದಳು ನಡೆದಿಹ ಎಲ್ಲ ವೃತ್ತಾಂತವನು. ಸಾರ್ವಭೌಮನು ಆದ ಚಿತ್ರವರ್ಮನ ಪುತ್ರಿ ಸೀಮಂತಿನಿಯು ಈಕೆ ನೈಷಧದ ರಾಜ ಚಂದ್ರಾಂಗದ ಪತ್ನಿ ತಾನಾಗಿರೆ ಪತಿಯು ನೀರಲಿ ಮುಳುಗಿ ಸತ್ತನೆಂದು. ವೈಧವ್ಯ ದುಃಖದಿ ದುಃಖಿಸಿ ಸೋಮವಾರದ ವ್ರತ ಮಾಡುತ್ತಲೇ. ಉಪವಾಸ ನೇಮವು ನಿಷ್ಠೆಯೊಳಿಗಲೆ ಕಾಲವ ಕಳೆಯುತ್ತಲಿಹಳೆಂದು. ಮನಸಿ ಜನೋನಿ ಇಂದ್ರನು ಚಂದ್ರನು ಗಂಧರ್ವನು ಪರಮೇಶ್ವರನು ಎನ್ನಲು ನುಡಿದನು ಸಟೆಯತ ಕೈಲಾಸ ಸಚಿವ ತಾನೆಂದು ಚಂದ್ರಾಂಗದನು. ಪೂರ್ಣಚಂದ್ರನನೆ ಸುಂದರಿ ಮನೋಹಾರಿ ದುಃಖವ ಬಿಡು ನೀ ಸೀಮಂತಿನಿ. ನಿನ್ನ ಭಕ್ತಿಗೆ ಸಂತುಷ್ಟರಾಗಿಯ ಶಿವ ಪಾರ್ವತಿಯರೇ ಕಳುಹಿದರೆನ್ನ. 3 ದಿನದಿ ನಿನ್ನ ಪತಿ ಚಂದ್ರಾಂಗದ ರಾಜನು ಚಂದದಿ ಮಂದಿರಕ್ಕೆ ಸೇರುವ ನಂಬಿರು ನಾ ಹೋಗುವೆನೆಂದು ಹೊರಟನು ದೇವಿಯು ಹರುಷತಾಳೆ. ಸೀಮಂತಿನಿ ದೇವಿ ಮನದೋಳು ಚಿಂತಿಸಿ ಕನಸೋ ಭ್ರಾಂತಿಯೋ ತಿಳಿಯದಲೆ. ಶಿವನನು ಗೌರಿಯ ನೆನೆಯುತ್ತ ವ್ರತವನು ದೃಢಮನದಲ್ಲಿ ಮಾಡುತ್ತಲಿರೆ. ನೈಷಧ ರಾಜನು ಶತ್ರು ನೃಪಾಲನು ಯುದ್ಧ ಕಳಿಸಿ ತಾ ಬಂದೀರೆ. ಸುದ್ದಿಯ ತಿಳಿಯುತ್ತ ಚಂದ್ರಾಂಗದನು ಯುದ್ಧವ ಮಾಡಿ ಜಯಿಸಿದನು. ತಂದೆಯ ಚರಣಕ್ಕೆ ನಮಿಸುತ್ತ ಪುತ್ರನು ಕಳೆದ ವೃತ್ತಾಂತವ ಹೇಳಿದನು. ಮುದ್ದನು ನೀಡುತ್ತ ಹರಸುತ್ತ ರಾಜನು ಸೊಸೆಯನ್ನು ನೆನೆಯುತ್ತ ಹರ್ಷದಲ್ಲಿ. ಒಳ್ಳೆ ಸಂಭ್ರಮದಿಂದ ಚಿತ್ರವರ್ಮನ ಗೃಹಕ್ಕೆ ಸಡಗರದಿಂದಲಿ ಹೊರಟನಾಗ. ಚಿತ್ರವರ್ಮ ರಾಜ ಕುವರಿ ಸಹಿತಲೆ ಎದುರುಗೊಂಡನು ಒಳ್ಳೆ ಪ್ರೇಮದಿಂದ. ಕಾಲಮಂದಿರವನು ಸೇರಿದ ನರನೀಗ ಬಂದ ಸುದ್ದಿಯನು ಕೇಳುತ್ತಲೇ. ರಾಜ್ಯದ ಜನರೆಲ್ಲರೂ ಹರುಷದಿ ಚಿತ್ರವರ್ಮನ ಪುರ ಸೇರಿದರು. ಸೀಮಂತಿನಿ ದೇವಿ ಭಕ್ತಿಯಿಂದಲೇ ಹರಗಿರಿಜಯ ಮಹಿಮೆಯ ಅರುಹಿದಳು. ಪರಮೇಶ ಪಾರ್ವತಿ ಸಹಿತ ಪ್ರತ್ಯಕ್ಷನಾಗಿ ಸೀಮಂತಿನಿ ಪತಿವ್ರತೆ ಎಂದನು.
ಉತ್ತಮ ಸಭೆಯೋಳು ಸೀಮಂತಿನಿ ದೇವಿ, ಕೊರಳಲ್ಲಿ ಶ್ರೀ ಮಹಾಪಾರ್ವತಿಯು ಮಾಂಗಲ್ಯ ಸೂತ್ರವ ಕಟ್ಟಿ ಹರಸಿದಳು, ದಂಪತಿಗಳೇ ಸುಖವಾಗಿರೆಂದು. ಸೀಮಂತಿನಿ ದೇವಿ ನಿನ್ನ ಭಕ್ತಿಯಿಂದಲೇ ಮೆಚ್ಚಿರುವೆನು ನಾ ಪ್ರೇಮದಲ್ಲಿ. ಆಕಾಶ ಭೂಮಿಯು ಸೂರ್ಯ ಚಂದ್ರರುಗಳು ಎಲ್ಲರೂ ಸ್ತುತಿಪರು ನಿನ್ನನೀಗ. ಸೋಮವಾರ ದಿನ ಉಪವಾಸ ಮಾಡುತ್ತಾ ಸೀಮಂತಿನಿ ದೇವಿ ವ್ರತ ಕಥೆಯ ಕೇಳುತ್ತಾ ಜಾಗರಣೆ ಮಾಡುವ ಜನರಿಗೆ ಅಷ್ಟೈಶ್ವರ್ಯವ ನೀಡುವೆನು. ಚಂದ್ರಾಂಗದ ಸೀಮಂತಿನಿಯರ ಕೀರ್ತಿ ಶಾಶ್ವತ ಇರುವುದು ಎನ್ನುತ್ತಲಿ. ದಂಪತಿಯರು ಸರ್ವ ಸಭಿಕರೆಲ್ಲರೂ ಎರಗುತ್ತಿರೆ ಪಾರ್ವತಿ ಪರಮೇಶ್ವರರು. ಮಾಯವಾಗುತ್ತ ಕೈಲಾಸಕ್ಕೆ ನಡೆದರು ಸೀಮಂತಿನಿಯ ಗುಣ ಮೆಚ್ಚುತ್ತಲಿ. ಅವರ ವಂಶವು ಉತ್ತರೋತ್ತರ ವೃದ್ಧಿಯಾಗಲಿ ಎನ್ನುತ್ತ ಮನದೇ ಬಯಸಿದರು. ಮಂಗಲಂ ಜಯ ಜಯ ಶಂಕರ ಗೌರಿಗೆ, ಮಂಗಲಂ ಸೀಮಂತಿನಿಯಳಿಗೆ, ಮಂಗಲಂ ಚಂದ್ರಾಂಗದ ರಾಜನಿಗೆ, ಮಂಗಲಂ ಸಜ್ಜನ ತೋಷರಿಗೆ.